ಚುನಾವಣಾ ಪ್ರಚಾರಾರ್ಥವಾಗಿ ಸಂಸದೆ ಶೋಭಾ ಕರಂದ್ಲಾಜೆ ಚಿಕ್ಕೋಡಿಗೆ ಆಗಮಿಸಿ ಮೈತ್ರಿ ಪಕ್ಷದ ವಿರುದ್ದ ವಾಗ್ದಾಳಿ ನಡೆಸಿ ಬಿಜೆಪಿ ಅಭ್ಯರ್ಥಿಗಳಾದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಸುರೇಶ್ ಅಂಗಡಿಯವರನ್ನು ಆರಿಸಿ ತರಬೇಕು ಎಂದು ಮನವಿ ಮಾಡಿಕೊಂಡರು. ಲೋಕಸಭಾ ಚುನಾವಣಾ ಪ್ರಚಾರಾರ್ಥವಾಗಿ ಚಿಕ್ಕೋಡಿಗೆ ಆಗಮಿಸಿದ ಸಂಸದೆ ಶೋಭಾ ಕರಂದ್ಲಾಜೆ ಮಾತನಾಡಿದರು. ಬಿಜೆಪಿ ಪಕ್ಷದ ಪರವಾಗಿ ಮಾತನಾಡುತ್ತಾ, ಮಸೀದಿಯಲ್ಲಿ ನಿಂತು ಬಿಜೆಪಿ ಪಕ್ಷ ಎಂದರೆ ಹಿಂದೂಗಳ ಪಕ್ಷ ಎಂದು ಹೇಳುವುದನ್ನು ವಿರೋಧ ಪಕ್ಷದವರು ಮೊದಲು ಬಿಡಬೇಕು ಎಂದು ಹೇಳಿದರು. ಉತ್ತರ ಕರ್ನಾಟಕದಲ್ಲಿ ಮೈತ್ರಿ ಪಕ್ಷ ಏನು ಮಾಡಿದೆ ಎಂದು ರಾಜ್ಯ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿಗಳಾದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಸುರೇಶ್ ಅಂಗಡಿಯವರನ್ನು ಆರಿಸಿ ತರಬೇಕು ಎಂದು ಮನವಿ ಮಾಡಿಕೊಂಡರು. ಕೊಣರೆಡ್ಡಿ ಅಂತವರು ಈ ಹೋರಾಟದ ಕಾರಣಕ್ಕೆ ಗೆದ್ದು ಬರ್ತಾರೆ, ಆದ್ರೆ ಕನಿಷ್ಠ ಪಕ್ಷ ಬಜೆಟ್ ಅಲ್ಲಿ ಮಾದಾಯಿ ಯೋಜನೆಯನ್ನ ಪೂರ್ಣ ಮಾಡೋಕೆ, ಕಾಲುವೆ ನಿರ್ಮಾಣಕ್ಕೆ ದುಡ್ಡು ಮೀಸಲಿಡುವಂತದ್ದು ಕೂಡ ಇವತ್ತು ರಾಜ್ಯ ಸರ್ಕಾರ ಮಾಡಿಲ್ಲ. ಆ ಮಟ್ಟದ ನಿರ್ಲಕ್ಷ್ಯ ಇವತ್ತು ನಾನು ಕುಮಾರಸ್ವಾಮಿ ಅವ್ರಿಗೆ ಕೇಳ್ತಾ ಇದ್ದೀನಿ. ನೀವು ಹುಬ್ಬಳ್ಳಿ ಧಾರವಾಡದಲ್ಲಿ ಬಂದು ಮನೆ ಮಾಡಿದ್ರಿ, ಚುನಾವಣೆಗೆ ಪೂರ್ವಭಾವಿಯಾಗಿ ಒಂದು ವರ್ಷ ಎರಡು ವರ್ಷದ ಹಿಂದೆ ಮಾಡಿದ್ರಿ, ಉತ್ತರ ಕರ್ನಾಟಕ ಜನಕ್ಕೆ ನಾನು ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ರಿ. ಇವತ್ತು CRF ರೋಡ್ ಅಲ್ಲಿ ನಾವೆಲ್ಲ ಸಂಸದರು ಗಲಾಟೆ ಮಾಡಿ ದುಡ್ಡು ತಂದ್ರೆ ಹುಬ್ಬಳ್ಳಿ ಧಾರವಾಡಕ್ಕೆ ಅಥವಾ ಈ ಭಾಗಕ್ಕೆ ಹೆಚ್ಚು ದುಡ್ಡು ಬಂದಿದೆ. ನನ್ನ ಕ್ಷೇತ್ರಕ್ಕೂ ಕೂಡ 569 ಕೋಟಿ ಬಂದಿದೆ. ನೀವು ಮಂಡ್ಯ ಮತ್ತು ಹಾಸನಕ್ಕೆ ಟೆಂಡರ್ ಕರೆದಿದ್ದೀವಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಪ್ರಶ್ನೆಯ ಉತ್ತರಕ್ಕೆ ಉತ್ತರ ಕೊಟ್ಟಿದ್ದೀರಿ ಪ್ರಶ್ನೋತ್ತರ ಕಾಲದಲ್ಲಿ. ಅಂದ್ರೆ ನಿಮ್ಗೆ ಕಾಣೋದು ಬರೀ ಮಂಡ್ಯ ಮತ್ತು ಹಾಸನ ಜಿಲ್ಲೆ ಮಾತ್ರನ, ಕೇಂದ್ರ ಕೊಟ್ಟಂತ ದುಡ್ಡನ್ನು ಕೂಡ ನಾವು ಗಲಾಟೆ ಮಾಡಿ ನಿತಿನ್ ಗಡ್ಕರಿ ಅವರ ಹತ್ರ ತಂದ ದುಡ್ಡಿಗೆ ಕೂಡ ನೀವು ಟೆಂಡರ್ ಕರೆಯಲ್ಲ ಅಂದ್ರೆ ನಿಮ್ಮ ಉದ್ದೇಶ ಏನು? ಮತ್ತೆ ಉತ್ತರ ಕರ್ನಾಟಕದ ಬಗ್ಗೆ ಮೊಗಸಲ ಕಣ್ಣೀರಿ ಯಾಕೆ ಹಾಕ್ತೀರಿ? ನೀವು ಚುನಾವಣೆ ಬಂದಾಗ ಮನೆ ಮಾಡ್ತೀರಿ, ಚುನಾವಣೆ ಬಂದಾಗ ಇಲ್ಲಿ ಓಡಾಡ್ತೀರಿ, ಚುನಾವಣೆ ಬಂದಾಗ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ. ಈಗ ನಿಮ್ಮ ಆ ಪ್ರೀತಿ ಎಲ್ಲೋಯ್ತು? ಈ ಪ್ರಶ್ನೆಯನ್ನು ಇವತ್ತು ನಾವು ಕುಮಾರಸ್ವಾಮಿ ಅವರಿಗೆ ಕೇಳಬೇಕಾಗಿದೆ. ಅದಕ್ಕಾಗಿ ಕರ್ನಾಟಕ ರಾಜ್ಯಕ್ಕೆ ಬರಗಾಲ ಕಾಮಗಾರಿ ನಿರ್ವಹಣೆಗೆ ಮೊದಲ ಕಂತಿನ ದುಡ್ಡು 949 ಕೋಟಿ ಬಂದರೂ ಕೂಡ ಇವತ್ತಿನ ತನಕ ಒಂದೇ ಒಂದು ಕಾಮಗಾರಿಯನ್ನು ಆರಂಭ ಮಾಡಿಲ್ಲ. ಕಂಟಿಂಜೆನ್ಸಿ ಪ್ಲಾನ್ ಏನು? ಬರಗಾಲ ನಿರ್ವಹಣೆಗಾಗಿ ನಾವು ಏನ್ ಮಾಡ್ತೀವಿ ಅನ್ನುವಂಥದ್ದನ್ನು ಇವತ್ತಿನ ತನಕ ರಾಜ್ಯ ಸರ್ಕಾರ ಹೇಳಿಲ್ಲ. ಕುಡಿಯೋ ನೀರು ಎಲ್ಲಿ ಕೊಡ್ತೀವಿ, ಮೇವು ಎಲ್ಲಿಂದ ತರ್ತೀವಿ, ನಾವು ದನಕರುಗಳನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಪ್ಲಾನ್ ಏನು, ಕೆರೆಯ ಉಳೆತ್ತೋದಕ್ಕೆ ನಮ್ಮ ಪ್ಲಾನ್ ಏನು? ಇಲ್ಲ, ಕೇವಲ ರಾಜಕೀಯ ದ್ವೇಷ. ಇವತ್ತು ಮೋದಿ ಬಗ್ಗೆ ಹಗುರವಾಗಿ ಮಾತಾಡಿ ನಾನು ಸಿದ್ದರಾಮಯ್ಯ ಕೇಳಕ್ ಇಚ್ಛೆ ಪಡ್ತೀನಿ. ನಿನ್ನೆ ಮಾತಾಡಿದಂತ ನೀವು ಭಾಷೆ ನಿಮ್ಗೆ ಗೌರವ ತರತ್ತ? ನೀವು ಏಕವಚನದಲ್ಲಿ ಒಬ್ಬ ಪ್ರಧಾನಿ ಮಾತಾಡ್ತೀರಿ. ಪ್ರಧಾನಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅಲ್ಲ. ಇವತ್ತು ನರೇಂದ್ರ ಮೋದಿ ಪ್ರಪಂಚದ ನಾಯಕ, ವಿಶ್ವದ ನಾಯಕತ್ವ ವಹಿಸಬೇಕು ಅಂತ ಪ್ರಪಂಚ ಬಯಸ್ತಾ ಇದೆ. ಈ ದೇಶದಲ್ಲಿ ಬಹುಮತದಿಂದ ಗೆದ್ದವರು ಪ್ರಧಾನಿ ಆಗಿದ್ದಾರೆ. ಸಮ್ಮಿಶ್ರ ಸರ್ಕಾರ ಅಲ್ಲ, ನಾವು ಎನ್ಡಿಎದಲ್ಲಿ ಇದ್ದೀವಿ. ಆದ್ರೆ ಸ್ವಂತ ಕಾಲ ಮೇಲೆ ನಿಂತು ನಾವು ಸರ್ಕಾರ ರಚನೆ ಮಾಡಿದೀವಿ. ಆ ರೀತಿಯ ಪ್ರೀತಿಯನ್ನು ಇವತ್ತು ದೇಶದ ಜನ ತೋರಿಸ್ತಾರೆ ಅಂತ ಗೊತ್ತಿದ್ದು ನೀವು ಈ ರೀತಿ ಏಕವಚನದಲ್ಲಿ ಮಾತಾಡ್ತೀರಿ ಅಂದ್ರೆ ನೀವು ಯಾವ ಕೀಳುಮಟ್ಟಕ್ಕೆ, ಎಷ್ಟು ಕೆಳಮಟ್ಟಕ್ಕೆ ನೀವು ಇಳಿದಿದ್ದೀರಿ ಅನ್ನುವಂಥದ್ದು ಇದರಿಂದ ಸಾಕ್ಷಿ. ನಿಮ್ಗೆ ಮೋದಿ ಕಂಡರೆ ಹೆದರಿಕೆ ಆಗಿದೆ. ಸಿದ್ದರಾಮಯ್ಯ ಅವರು ಪದೇ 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 ಮೋದಿ ಜಪ ಯಾಕೆ ಮಾಡ್ತಿದ್ದೀರಿ? ನಿಮ್ಗೆ ಮೋದಿಯನ್ನು ಕಂಡ್ರೆ ಭಯ ಆಗಿದೆ. ಇವತ್ತು ಜನ ಮೋದಿ ಜಪ ನಾವು ಪ್ರೀತಿಯಿಂದ ಮಾಡ್ತಾ ಇದ್ದೀವಿ, ನಾವು ಖುಷಿಯಿಂದ ಮಾಡ್ತಿದ್ದೀವಿ ಮೋದಿ ಜಪ. ದೇಶದ ಜನತೆನೂ ಮೋದಿ ಜಪ ಮಾಡ್ತಿದ್ದಾರೆ, ವಿರೋಧ ಪಕ್ಷದವರು ಮೋದಿ ಜಪ ಮಾಡ್ತಿದ್ದಾರೆ. ಆದ್ರೆ ಇವತ್ತು ವಿರೋಧ ಪಕ್ಷದವರು ಮಾಡುದು ಭಯದ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಈ ರೀತಿ ಅವಹೇಳನಕಾರಿಯಾಗಿ ಒಬ್ಬ ಮುಖ್ಯಮಂತ್ರಿ ಆದಂತವರು ಮಾತಾಡೋದು, ಇವತ್ತೊಬ್ಬ ಸಮ್ಮಿಶ್ರ ಸರ್ಕಾರದ ಕೋಆರ್ಡಿನೇಷನ್ ಕಮಿಟಿಯ ಚೇರ್ಮನ್ ಮಾತಾಡುವಂಥದ್ದು ನಿಮ್ಗೆ ಗೌರವ ತರಲ್ಲ, ನಿಮ್ಮ ಪಕ್ಷಕ್ಕೂ ಗೌರವ ತರಲ್ಲ ಅನ್ನುವಂಥದ್ದನ್ನು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇಂಥ ಸಿದ್ದರಾಮಯ್ಯ ಅವರ ಬಾಯಿಯಲ್ಲಿ ಇವತ್ತು ಮೋದಿ ಮಾತು ಬರುತ್ತೆ, ಮೋದಿ ಬಗ್ಗೆ ಹಗುರವಾಗಿ ಮಾತಾಡ್ತೀರಿ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಅಂತ ಸಿದ್ದರಾಮಯ್ಯ ಅವರನ್ನು ನೋಡಿಯೇ ಇವತ್ತು ಪುರಂದರದಾಸರು ಹಾಡಿರ್ಬೇಕು. ಇಂಥವ್ರು ಮುಂದೆ ಒಂದು ದಿನ ಬರ್ತಾರೆ ಅನ್ನುವ ಕಾರಣಕ್ಕಾಗಿ ಹಾಡಿರ್ಬೇಕು. ಆ ರೀತಿಯ ಒಂದು ನಾಲಿಗೆಯನ್ನ ಹೇಗೆ ಬೇಕಾದ್ರೂ ಹರಿಯಬಿಟ್ಟಂತ ಸಿದ್ದರಾಮಯ್ಯ ಅವರು ತಕ್ಷಣ ಮೋದಿಯವರ ಕ್ಷಮೆಯಾಚನೆ ಮಾಡಬೇಕು, ದೇಶದ ಕ್ಷಮೆಯಾಚನೆ ಮಾಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಇವತ್ತು ಪ್ರತಿಯೊಬ್ಬರು ಚುನಾವಣೆಯಲ್ಲಿ ಸೋಲ್ತೀವಿ ಅನ್ನುವಂತ ಭೀತಿಯ ಕಾರಣಕ್ಕಾಗಿ ನೀವು ಹೊಂದಾಣಿಕೆ ಮಾಡ್ಕೊಂಡ್ರಿ. ಎಲ್ಲಿದೆ ಹೊಂದಾಣಿಕೆ ನಿಮ್ದು? ಮೋದಿಯವರನ್ನು ಸೋಲಿಸ್ಬೇಕು, ಬಿಜೆಪಿ ಅವರನ್ನು ಸೋಲಿಸ್ಬೇಕು ಅನ್ನುವಂತ ಕಾರಣಕ್ಕಾಗಿ ಅಪವಿತ್ರ ಮೈತ್ರಿ ಮಾಡ್ಕೊಂಡ್ರಿ, ಚುನಾವಣೆಯಲ್ಲಿ ಹೊಂದಾಣಿಕೆ ಮಾಡ್ಕೊಂಡ್ರಿ. ನಾನು ನಿಮ್ಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಎಲ್ಲಿದೆ ಮೈತ್ರಿ ನಿಮ್ದು? ಮೈಸೂರಲ್ಲಿ ಕಚ್ಚಾಟ ಮಾಡಿದ್ರಿ, ಮಂಡ್ಯದಲ್ಲಿ ಕಚ್ಚಾಟ ಮಾಡಿದ್ರಿ. ಸ್ವತಃ ಸಿದ್ದರಾಮಯ್ಯ ಅವರು ಚಾಮುಂಡೇಶ್ವರಿಯಲ್ಲಿ ಸೋತರು ಮಾತ್ರ ಅಲ್ಲ, ಈ ಮೈಸೂರಿನಲ್ಲಿ ಲೋಕಸಭೆಯಲ್ಲೂ ಅವರು ಸೋಲೋರಿದ್ದಾರೆ. ಯಾಕಂದ್ರೆ ನಿಮ್ಮದೇ ಮೈತ್ರಿ ಪಕ್ಷದ JDS ಅವರಲ್ಲಿ GT ದೇವೇಗೌಡರು ಸೇರಿ ಕೆಲಸ ಮಾಡಿಲ್ಲ. ಇದು ನಿಮ್ಮ ಹಣೆಬರ, ಇದು ನಿಮ್ಮ ಇದು ಅಲ್ಲಿರುವಂತ ಜನ ನಿಮ್ಗೆ ತೋರಿಸ್ತಾ ಇರುವಂತ ಒಂದು ವಿರೋಧ. ಅದಕ್ಕಾಗಿ ಇವತ್ತು ನಾನು ಆಗ್ರಹ ಮಾಡ್ತೀನಿ, ಇವತ್ತು ಚಿಕ್ಕೋಡಿಯ ಈ ಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಸುಮಾರು 175,000 ಜನಕ್ಕೆ ಇಂಡಿವಿಜುವಲ್ ಆಗಿ ಮೋದಿ ಸರ್ಕಾರದಿಂದ ಬೆನಿಫಿಟ್ ಆಗಿದೆ. ಇಂಡಿವಿಜುವಲ್ ಆಗಿ ಅದು ಶೌಚಾಲಯ ನಿರ್ಮಾಣ, ಪಂಡಿತ್ ದೀನದಯಾಳ್ ಉಪಾಧ್ಯಾಯ ವಿದ್ಯುತೀಕರಣ ಯೋಜನೆಯಲ್ಲಿ ಮನೆ ಮನೆಗೆ ವಿದ್ಯುತ್ ಕೊಟ್ಟಿದ್ದು, ಬಹಳ ದೊಡ್ಡ ಪ್ರಮಾಣದಲ್ಲಿ ಉಜ್ವಲದಲ್ಲಿ ಗ್ಯಾಸ್ ವಿತರಣೆ ಮಾಡಿರೋದು, ಮುದ್ರಾ ಬ್ಯಾಂಕ್ ಅಲ್ಲಿ ಲೋನ್ ಕೊಟ್ಟಿರುವಂತದ್ದು, ಆಯುಷ್ಮಾನ್ ಭಾರತದಲ್ಲಿ ಹಲವಾರು ಜನಕ್ಕೆ ಇವತ್ತು
ಕಾರ್ಡ್ ತಗೊಂಡು ಅವರು ಟ್ರೀಟ್ಮೆಂಟ್ಗೆ ಉಚಿತವಾಗಿ ಸೌಲಭ್ಯವನ್ನು ಪಡ್ಕೊಂಡಿರೋದು, ಇದು ಮೋದಿ ಸರ್ಕಾರ ಸಾಧನೆ. ಇವತ್ತು ಸಿದ್ದರಾಮಯ್ಯನವರು ಹೇಳಿದ್ದಾರೆ ಶೋಭಾ ಪೆದ್ದಿ ಅಂತ. ಹೌದು, ನಾನು ಪೆದ್ದಿ. ನಿಮ್ಮಂತೆ ಕುತಂತ್ರ ಮಾಡೋದಕ್ಕೆ ನಮ್ಗೆ ಬರೋದಿಲ್ಲ, ನಿಮ್ಮಂತೆ ಧರ್ಮ ಒಡೆಯೋದಕ್ಕೆ ನಮ್ಗೆ ಬರೋದಿಲ್ಲ, ನಿಮ್ಮಂತೆ ಜಾತಿ ಒಡೆಯೋದಕ್ಕೆ ನಮ್ಗೆ ಬರೋದಿಲ್ಲ. ನಾವು ವಿಚಾರದಲ್ಲಿ ಪೆದ್ರೆ ಯಾರ ಬಗ್ಗೆ ಮಾತಾಡ್ತಿದ್ದೀರಿ? ಒಂದು ಕಡೆ ಕುಮಾರಸ್ವಾಮಿ ಅವರು ಹೇಳ್ತಾರೆ ಕರಾವಳಿಯ ಜನಗೆ ಬುದ್ಧಿ ಇಲ್ಲ ಅಂತೇಳಿ, ನೀವು ಇವತ್ತು ಹೇಳ್ತೀರಿ ನಾವೆಲ್ಲ ಪೆದ್ರು ಅಂತೇಳಿ. ನೀವು ಬುದ್ಧಿವಂತರು, ನೀವೇನ್ ಮಾಡಿದ್ರಿ? ನಿಮ್ಮ ಬುದ್ಧಿವಂತಿಕೆಯನ್ನ ರಾಜ್ಯ ನಾಶ ಮಾಡೋದಕ್ಕೆ, ಜನಾಂಗ ಧರ್ಮವನ್ನು ನಾಶ ಮಾಡೋದಕ್ಕೆ ನೀವು ದುರುಪಯೋಗ ಮಾಡಿದ್ರಿ. ಇದು ಸಿದ್ದರಾಮಯ್ಯನವರ ರಾಜಕಾರಣ. ನಾವೆಂದು ಧರ್ಮ ಒಡೆಯುವ ಜಾತಿ ಒಡೆಯುವ ಕೆಲಸಕ್ಕೆ ಹೋಗಿಲ್ಲ, ಜನವನ್ನು ಒಟ್ಟು ಮಾಡಬೇಕನ್ನುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೋದಿ ಹೆಸರಲ್ಲಿ ಈ ದೇಶವನ್ನು ಒಟ್ಟು ಮಾಡಬೇಕು, ದೇಶಕ್ಕೆ ರಕ್ಷಣೆ ಸಿಗಬೇಕು ಅನ್ನೋದು ಮಾತಾಡ್ತಿದ್ದೀವಿ. ಅದಕ್ಕಾಗಿ ನನ್ನ ಈ ಭಾಗದ ಜನಕ್ಕೆ ಒಂದೇ ವಿನಂತಿ, ಕಳೆದ ಬಾರಿ ಬಹಳ ಅಲ್ಪ ಮತದಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಕಳ್ಕೊಂಡಿದ್ದೀವಿ. ಈ ಬಾರಿ ಖಂಡಿತವಾಗಿ ಅಪ್ಪ ಅಣ್ಣಾ ಸಾಹೇಬ್ ಜೊಲ್ಲೆಯವರನ್ನ ಖಂಡಿತವಾಗಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಮೋದಿಯವರ ಕೈ ಎತ್ತಕ್ಕೆ, ಮೋದಿಯವರ ಪರವಾಗಿ ಕೈ ಎತ್ತಕ್ಕೆ ಕರ್ನಾಟಕದ ಸುಮಾರು 22-23 ಜನ ಸಂಸದರು ಈ ಸಾರಿ ಆಯ್ಕೆ ಆಗ್ತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ.